ವೆಲ್ಕಮ್ ಟು ಫಾರೆಸ್ಟ್ ಅಂಡ್ ನೇಚರ್ ಟಿವಿ. ನಾನು ನಿಮ್ಮ ನವೀನ್ ಮರಳವಾಡಿ. ಕೋತಿಗಳ ಚೇಷ್ಟೆ ಯಾರಿಗಾದರೂ ಮನಸ್ಸಿಗೆ ಹಿತಕಾರಿ ಹಾಗೂ ತಮಾಷೆಯಿಂದ ಕೂಡಿರುತ್ತದೆ. ತಿನ್ನುವ ವಸ್ತುಗಳನ್ನು ಕಂಡೊಡನೆ ಅವು ಮರದಿಂದ ಚಂಗನೆ ಜಿಗಿದು ಆ ವಸ್ತುವನ್ನು ಕ್ಷಣ ಮಾತ್ರದಲ್ಲಿ ಕೊಂಡೊಯ್ದು ಬಿಡುತ್ತವೆ. ಕಣ್ಮುಚ್ಚಿ ತೆರೆಯುವಷ್ಟರಲ್ಲಿ ಆ ವಸ್ತು ಅಲ್ಲಿ ಇರುವುದಿಲ್ಲ. ಇನ್ನು ಕೆಲವೊಮ್ಮೆ ಸಣ್ಣ ಮಕ್ಕಳ ತುಂಟಾಟವನ್ನು ನೋಡಿ ಕಪಿ ಚೇಷ್ಟೆ ಎಂದು ಗದರಿದ್ದೂ ಇದೆ. ದೇವಸ್ಥಾನ, ಉದ್ಯಾನವನ, ರಸ್ತೆ ಬದಿಗಳಲ್ಲಿ ಈಗಿನ ಹೆಚ್ಚಾಗಿಯೇ ಕಂಡುಬರುವ ಕೋತಿಗಳು ಮಾನವ ನೀಡುವ ಆಹಾರವನ್ನು ಹೆಚ್ಚು ಅವಲಂಬಿಸಿರುವಂತೆ ಕಂಡುಬರುತ್ತಿದೆ. ಅಳಿದುಳಿದ ಕೋಕ್, ಪೆಪ್ಸಿ ಬಾಟಲಿಗಳನ್ನು ರಸ್ತೆ ಬದಿಯಲ್ಲಿ ಎಸೆದು ನಾವು ಮುಂದುವರಿಯುತ್ತೇವೆ. ಆದರೆ ಈ ಕೋತಿಗಳು ಆಹಾರದ ಆಸೆಗೆ ಅದೇ ಬಾಟಲಿಗಳ ಮುಚ್ಚಳವನ್ನು ತೆಗೆದು ಅದನ್ನು ಸೇವಿಸುತ್ತದೆ. ಹೀಗೆ ಬಾಟಲಿಗಳ ಮುಚ್ಚಳ ತೆಗೆಯುವ ಕೋತಿಗಳ ವಿಡಿಯೋ ಸಾಮಾಜಿಕ ತಾಣದಲ್ಲಿ ವೈರಲ್ ಆಗುತ್ತಿದೆ. ಹಾಗೂ ಇದೊಂದು ರೀತಿಯಲ್ಲಿ ತಮಾಷೆಯೂ ಕಾಣುತ್ತದೆ. ಆದರೆ ಕೋತಿಗಳ ಇಂತಹ ಕೌಶಲ್ಯಗಳ ನೈಸರ್ಗಿಕ ಸಂರಕ್ಷಣೆ ಅಡ್ಡಿಯನ್ನುಂಟು ಮಾಡಿವೆ ಎಂಬುದು ತಜ್ಞರ ಅಭಿಪ್ರಾಯವಾಗಿದೆ. ದಕ್ಷಿಣ ಭಾರತದಲ್ಲಿ ಹೆಚ್ಚು ಕಂಡುಬರುವ ಕೋತಿಗಳು ಆಹಾರಕ್ಕಾಗಿ ಮಾನವರನ್ನೇ ಹೆಚ್ಚು ಆಶ್ರಯಿಸಿಕೊಳ್ಳುತ್ತಿದೆ. ಇದಕ್ಕೆ ಕಾರಣ ಅವುಗಳು ವಾಸ ಮಾಡಲಿರುವ ಮನುಷ್ಯರು ಹಸ್ತಕ್ಷೇಪ ಮಾಡುವುದಾಗಿದೆ ಎಂಬುದು ತಜ್ಞರ ಅಭಿಪ್ರಾಯ. ಅವುಗಳ ಸ್ಥಳದಲ್ಲಿ ಮಾನವ ಇರುವಿಕೆಯ ಕೋತಿಗಳ ನೈಸರ್ಗಿಕ ನಡವಳಿಕೆಗೆ ಅಡ್ಡಿಯನ್ನುಂಟು ಮಾಡಿವೆ ಹಾಗೂ ಅವುಗಳಿಗೂ ಅಪಾಯಕಾರಿಯಾಗಿವೆ ಎಂಬುದು ಸತ್ಯ. 4 ಗುಂಪುಗಳಿಗೆ ಸೇರಿದ 137 ಸ್ವತಂತ್ರ ಕೋತಿಗಳ ಅಧ್ಯಯನವನ್ನು ತಜ್ಞರ ತಂಡ ನಡೆಸಿದ್ದು, ಅವುಗಳ ಜೀವನ ಶೈಲಿ, ಒಡನಾಟ, ಚುರುಕುತನ ಮೊದಲಾದವುಗಳ ಬಗ್ಗೆ ಮಾಹಿತಿ ಕಲೆ ಹಾಕಿದೆ. ಚಾಮುಂಡಿ ಬೆಟ್ಟದ ವಿವಿಧ ಭಾಗದಲ್ಲಿರುವ ಕೋತಿಗಳು ಒಮ್ಮೊಮ್ಮೆ ಆಹಾರಕ್ಕಾಗಿ ಜನರ ಮೇಲೆ ಮುಗಿಬೀಳುತ್ತವೆ. ಬದುಕಲು ಪ್ರವಾಸಿಗರು ಮತ್ತು ಅಲ್ಲಿನ ವಾಸಿಸುವ ಜನರನ್ನು ಆಧರಿಸಿವೆ. ಕೋಕ್, ಪೆಪ್ಸಿ ಮೊದಲಾದ ಜ್ಯೂಸ್ ಬಾಟಲಿಗಳ ಮುಚ್ಚಳವನ್ನು ತೆರೆಯುವ ತಂತ್ರಗಾರಿಕೆ ಕೋತಿಗಳಿಗೆ ತಿಳಿದಿದ್ದು ಹೇಗೆ ಎಂಬುದನ್ನು ಸಂಶೋಧಿಸಿರುವ ತಂಡವು 4 ಕೋತಿಗಳ ಗುಂಪು 11 ರಿಂದ 17 ನವೀನ ತಂತ್ರಜ್ಞಗಳನ್ನು ಕಲಿತುಕೊಂಡಿರುವುದನ್ನು ಪತ್ತೆ ಹಚ್ಚಿದೆ. ಬಾಟಲಿ ಮುಚ್ಚಳ ತೆರೆಯುವುದು ಹಾಗೂ ಜ್ಯೂಸ್ ಮೊದಲಾದ ಪಾನೀಯಗಳನ್ನು ಸೇವಿಸುವುದು ಈ ತಂತ್ರದಲ್ಲಿ ಸೇರಿದೆ. ಅಧ್ಯಯನದ ತಂಡದವರು ಇಂತಹ ಪ್ಲಾಸ್ಟಿಕ್ ಬಾಟಲಿಗಳು, ಅವುಗಳ ಮುಚ್ಚಳ ಹಾಗೂ ತಿರಸ್ಕರಿಸಿ ಬಾಟಲಿಗಳಿಂದ ನಿಸರ್ಗದ ಮೇಲೆ ಉಂಟಾಗುವ ಪರಿಣಾಮವನ್ನು ಅವಲೋಕಿಸಲು ಮಾಹಿತಿಗಳನ್ನು ಸಂಗ್ರಹಿಸಿದ್ದಾರೆ. ಕೋತಿಗಳು ಈ ರೀತಿ ಮಾಡುವುದಕ್ಕೆ ಪ್ರಮುಖ ಕಾರಣ ಮಾನವನ ಬೇಜವಾಬ್ದಾರಿಯಾಗಿದೆ ಎಂದು ಅಧ್ಯಯನ ಪ್ರಮುಖ ಲೇಖಕರಾದ ಅರಿಜಿತ್ ಪಾಲ್ ಅಭಿಮತವಾಗಿದೆ. ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಬಾಟಲಿಗಳ ಎಸೆತ, ತೆರೆದ ಕವರ್ನಲ್ಲಿ ಆಹಾರವನ್ನು ಸಾಗಿಸುವುದು, ಕಸವನ್ನು ಸಿಕ್ಕಲ್ಲಿ ಎಸೆಯುವುದು ಮೊದಲಾದ ಉದಾಹರಣೆಗಳನ್ನು ನೀಡಿದ್ದಾರೆ. ಮಾನವರ ಆಹಾರಗಳನ್ನು ಕೋತಿಗಳು ಸೇವಿಸುವುದರಿಂದ ಅವುಗಳ ನಕಾರಾತ್ಮಕ ಸಂವಹನ ಹಾಗೂ ಕ್ರಿಯೆಗೆ ಇದು ಕಾರಣವಾಗಬಹುದು ಎಂದು ಸಂಶೋಧಕರು ಎಚ್ಚರಿಸಿದ್ದಾರೆ. ಪ್ರಾಣಿಗಳು ವಾಸಿಸಲಿರುವ ಮಾನವನ ಭೇಟಿ ನೀಡುವುದು ಹಾಗೂ ಅವುಗಳಿಗೆ ಆಹಾರ ನೀಡುವುದು ಕೋತಿಗಳ ತೀವ್ರ ಚಟುವಟಿಕೆಗೆ ಕಾರಣವಾಗಿದೆ. ಇದು ಜೀವಿಗಳ ವ್ಯವಸ್ಥೆಯನ್ನೇ ಬದಲಾಯಿಸುವಷ್ಟು ಪರಿಣಾಮಕಾರಿಯಾಗಿದೆ ಎಂದು ತಜ್ಞರು ತಿಳಿಸುತ್ತಾರೆ. ಆಹಾರವನ್ನು ಕಸಿದುಕೊಳ್ಳುವುದು, ಕೋಪ ತೋರಿಸುವುದು, ಆಹಾರಕ್ಕಾಗಿ ಕೋತಿಗಳು ಪರಸ್ಪರ ಹೊಡೆದಾಡುವುದು ಮೊದಲಾದ ನೆಗೆಟಿವ್ ಅಂಶಗಳನ್ನು ಕೋತಿಗಳಲ್ಲಿ ಕಂಡುಬರುವುದಕ್ಕೆ ಮಾನವರು ಅವುಗಳಿಗೆ ನೀಡುವ ಆಹಾರವಾಗಿದೆ ಎಂದು ತಜ್ಞರು ತಿಳಿಸಿದ್ದಾರೆ.